ಸಂಸಾರದ ಅನೇಕ ರೀತಿ ವ್ಯತ್ಯಾಸ ಪರಿಹಾರವನ್ನು ಬರೆದು
ದೇವರಾಜ ಗುಳಿಗ ಗಳಿಗೆ ತತ್ತನ್ನ ಗುಳಿಗೆತ್ತ ಅಂಬಾರ ಮರ್ಲೆ ಅವತಾರ ಪುರುಷೇ ಪಣಪಡ ನಾಮಾಂಕಿತರು ಧಾರಣೆ ಮಲ್ತದೆ ಹೊರಕಳದ ಮನ್ನಡೆ ಇನಿತಾತ ದಿನ ಮಾನೋಡು ಕುಟುಂಬಧಿಕಾರಡು ಮೆರವೊಂದು ಹೊತ್ತಿನ ಅಂಜನ ಕಲ್ಲುಟ್ಟಿ ಪಂಜಲಿಗೆ ಸಂಪುದ ಬೇರಿನ ಸಂಪುಟ ಸ್ವೀಕಾರ ಮಲ್ತದೆ ಇಡೀ ಕುಲಕೋಟಿ ಕುಟುಂಬ ಸಂಸಾರಗೂ ತಾನುಳ್ಳ ಪಣಪದ ಧೈರ್ಯದ ನೋಡಿ ಸಾಯದ ಗಂಧ ಮಾತು ಕೊರದು ಸಂಪುದ ಬೇರನ್ನು ಸಂಪುಟ ಸ್ವೀಕಾರ ಮತ್ತಿನ ಕಾಲ ಕಡೆ ಓಟದ ಬಲಿಟ್ಟೆ ಕ್ಷೇತ್ರ ಬಾಲೆಯಾದ ಮೆರವೊಂದು ಹೊತ್ತಿದೆ ಇಡೀ ಕುಲಕೋಟಿ ಕುಟುಂಬಕ್ಕೂ ಗರ್ಭದ ಬೇಲಿ ಆದ ರಕ್ಷಣೆ ಮಲ್ಪುಳಂತಿನ ರಕ್ಷಕೆ ಆದ ಇನಿತಾದ ದಿನ ಮಾಡು ಕಡೆಗೋಟದ ಬಲಿಟ್ಟಿದೆ ಲೆಪ್ಪುಳಂಚಿನ ಗಳಿಗೆ ಸ್ವಾಮಿ ನೆನಕೊಂಡು ಭೂಮಿ ದಾರಿನಿಂದ ಒಟ್ಟೆಪಲ್ಲಾದಿ ನೆಮ್ಮದಿಯ ಗಣಗುಲ ಗಣರಾಜನ ಗಣಪತಿಯನ್ನು ಮಂದನ ಮಾಡ್ತದೆ ರಾಜ್ಯದ ವೈಭಾಡವರ ಪ್ರಜೆ ಲಕ್ಷ್ಮೀನಾಥ ಶಿವದೇವರ ಸಾನ್ನಿಧ್ಯದ ತುಂಬುದೇವಿ ಅರ್ಧನಾರೀಶ್ವರನವರು ಆಡಿಕೆ ಮಂತ್ರದ ಜನಾಯವಾದ ಮಂಡನೆ ಬಡಿಯನ್ನಪ್ಪನ ಸಾನ್ನಿಧ್ಯದ ತುಂಬುದಿದೆ ಸಮಚಿತ್ರಗಳ ನಾಗಮಂದಿರಗಳು ಪರಿವಾರ ಶಕ್ತಿಗಳ ಮಾತು ಬರಮಾತಿಗೆ ಬಂದಿದೆ ಭತ್ತದ ದೈವ ಧರ್ಮದ ಭಾತನ ರಾಜ್ಯದ ಹೂಡಿಕೆ ಭತ್ತದ ಭತ್ತಸ್ಥನ ಒಂದು ಕಾಲದ ಗುಟ್ಟು ನಾವು ಇಲ್ಲ ತಪ್ಪದಲ್ಲಿ ಭಗವಂತನ ಭಾಗದಲ್ಲಿ ಗುಟ್ಟು ಭತ್ತದ ಭತ್ತ ಸೈನಿಕ ಸತ್ಯನಿಲ್ಲ ಕಂಚನ ಬಂದಿಳು ಪುಟ್ಟಿಯ ವರ್ಮ ಗರ್ಭಡು ಎರ್ಮನ ಗರ್ಭ ತಿಂದಲು ನಿನ್ನ ಅಪ್ಪೆ ಅಪಗ ವೀರಭದ್ರೆ ಕನ್ನಡಿ ಕುಮಾರಿ ನಿನ್ನ ಅಮ್ಮೆ ಎರ್ಮನೆ ವರ್ಮನೆ ಗರ್ಭಾವಸ್ಥೆಯಲ್ಲಿ ಗರ್ಭಡು ಪಾತ್ರನಂತಿನ ಸಂದರ್ಭಡು ಸ್ವಲ್ಪ ಬರಡಪ್ಪ ಬಂದ ತೀರ್ಮಾನ ಬಂದಾಗ ದೇವರ ಪುತ್ರ ಮಾರ್ಗದ ಬಲಮಗ ಬಂದ ವಿಚಾರ ಬಂದಂತಿನ ಬರ್ತವು ಅಲ್ಪ ಬತ್ತಂದಂಗೆ ಮಹಿಳಾ ಪುಣಪ್ಪಯ್ಯ ಸ್ವಲ್ಪ ಬರಡು ಎಂದು ಕೇಳಿದಾಗ ಅದಕ್ಕೆ ಮನೋ ಇಚ್ಛೆ ಅಲ್ಪ ಬಲ ಬಂದ ಚಿಂತನೆ ಬಂದಂತಿನ ಸಂದರ್ಭಗಳು ಅಲ್ಲ ಬಲಸ್ತ ತಿರಿಮಿರೇನ ಪುಡತ್ತು ಬರ್ತದೆ ಅಲ್ಲ ಎಲುಟ್ಟು ಕೋಲಾಟಬಹುದು ಅಲ್ಲ ಕಲ್ಲಿನ ಜನಿವಾರ ಮಾಡುವೆ ಗಳಿಗೆ ತತ್ತನ್ನ ಗುಳಿಗೆತ್ತಂದೆ ಕನ್ನಡ ಮಾಸ ಬಾಯಿಡಿ ನೆತ್ತರಿನ ದಿವೊಂದು ಜಗತ್ತಿಗೆ ಬರ್ತದೆ ಲೋಕ ಕಲ್ಯಾಣ ವಾರ್ತವಾದ ಶಿವಪರಮಾತ್ಮ ದೇವರನ ಬೆಗೆರಡು ಬರ್ತದ ಗುಳಿಗಾಕಾರಡುತ್ತಿರಂತಿನ ಶಕ್ತಿ ಶ್ರೇಷ್ಠಾದ ವಿರಮಾನಗಳು ಸರಿಲ್ ಕುಟುಂಬ ಸಂಸಾರದ ತರುಮತ್ತಿರು ಹೊರಕಲದ ಮನ್ನಡೆ ದೇವರಾಜ ಗುಳಿಗಳ ಒಂದು ಮಲ್ಪುರಂಜಿನ ಸಂದರ್ಭ ಸೇರಿಸಿ ದೀಪ ದೀಪ ನೆನೆದಿದ್ದು ಆಕಾಶವಿಲ್ಲವಲ್ಲ ಭೂಮಿಯಿಲ್ಲಾದಿನ ಪಡೆಗವಲ್ಲ ಪಡೆಗಲ್ಲವುಳ್ಳದಿನ ಸತ್ತಿಗದಾನ ಸತ್ತಿಗವುಳ್ಳ ಸತ್ತ ವಾಸ್ತವಾದ ಕಷ್ಟಾದೇವರು
ಬೆಂಬರ ಸರೋವರ ದೇವರ ನಿಲ್ಪ ಮಣ್ಣಿಗೆ ಬಂದ ಗ್ರಾಮ ದೇವರ ಹಾದರ ನಾಗಬೆಂಬರ ಸಿತ್ತ ಎಂಕಳ ಮಾಯ ಮಾತ್ಮದ ಕಲೆ ಮಧ್ಯಸ್ಥರ ಮಧ್ಯಸ್ಥರ ನಮ್ಮಿನ ಕುಟುಂಬ ಮಧ್ಯಸ್ಥರ ಅನಾದಿ ಕಾಲದ ಕಟ್ಟ ನಮ್ಮೊಂಜಿ ಪೂರ್ವಕಾಲದ ಪದ್ಧತಿ ಧರ್ಮತ್ರ ನಡೆ ನಮ್ಮೊಂಜಿ ಪುಣ್ಯಸ್ತ್ರ ಕ್ಷೇತ್ರ ಮನ್ನಡು ವರೆಕಾಲದ ಮನ್ನಡು ಮಾಯಾನು ಒಂಜಿ ಕೊಡ್ತು ಏಳು ಜಿರೆಯನ್ನು ಗುರುತಂತ್ರ ಹಂಚಿನ ಮಾಯ ಅಪಗಣಿತ ಅದು ಬರ್ತು ಕೇರಳ ವಿಚಾರಣೆ ಕೇರಳಾಪುಡು ಮಧುಪಡ ವಿಚಾರಣೆ ಮಧುಪಡಾಪುಡು ಅಪಗಣಿತ ಅದು ಬರ್ತು ಕೇನೊಂದುಲ್ಲ ನೂಲು ಪಾಲ ಸಂಸಾರ ಬರಿಯಾದುಳ್ಳರ್ಗೆನೆ ಜಾತಿ ಕುಲವರ್ಣದಗಳು ಘಟ್ಟದ ಬರಿದು ಸಮುದ್ರದ ಬರಿಂದ ತನ್ನೆ ಪಿನ್ನ ಆನು ಪೊಣ್ಣು ಕಟಿಲ್ಲ ಬಿಡದು ನಿನ್ನ ಅಂಗನದರದ್ದು ಸೇರಿದರೆ ರಾಶಿಗೆ ಬಲಿಪಾಟ್ರು ಅರಿಕೆ ಮಾಡ್ತಾನೆ ಅತೆ ಅಪಗ ಈತ ಅದು ಬಿಟ್ಟು ನೂಲು ಪಾಲು ಸಂತಾನ ಲೆತ್ತುವಾರ ಮಂತೊಂದು ಬತ್ತೆ ಗುತ್ತು ಗೊಂಜಿ ಬಂಟೆ ಶಾವಡಿ ಗೊಂಜಿ ಗಜಕಂಬ ಕಂಬಳ ಗೊಂಜಿ ಭೂಂಕಾರ ಗುತ್ತುದ ಬಂಟಸ್ತಿಗೆ ಮರ್ಯಾದ ಉರ್ತೊಂದು ಬತ್ತ ನಂಚಿನ ಮಾಯ ಗುತ್ತಿನ ಮಾಯ ನ್ಯಾಯದ ಪೀಠೋಡು ಕುಳ್ಳ ಅಂಚಿನ ಮೂರ್ತದಗಳಿಗೆ ಅಪಗ ಗುತ್ತುದ ಬಾಮನು ಗೊಂಜಿ ಕೊಡ್ತಾರೆ ಲೆತ್ತುವಾರ ಮಂತೊಂದು ಬತ್ತೆ ಅಪಗ ಎನ್ನ ನಮ್ಮಿನ ಸಂಸಾರಡು ಅದ್ದೂರು ಬೊದ್ದಿರು ಬತ್ತಿ ವಿನ್ನಾಣಿಗೆ ನೆಂಚ ಲೆತ್ತದವರನ್ನ ರಾಶಿ ಮಾಡ್ಕೊಂಡಿ ಆವು ಎನ್ನ ನಮ್ಮಿನ ಸಂಸಾರ ಅದ್ದೂರು ಬೊದ್ದಿರು ಸರ್ವರೆಲ್ಲೆತ್ತುಕೊಂಡಾನು ಬತ್ತೆ ಸರ್ವರೆಲ್ಲೆತ್ತುಕೊಂಡಾನು ಬತ್ತೆ ಅದೆಸರ ಅವಾಗ ದೈವರಾಜಗಳಿಗೆ ಉಂಡಾಗೆ ಒರಿಯನ್ ಪಾಪ ಬುಡಿಯ ಹೆಚ್ಚಗಡೆ ಹೋಗಿ ಅನ್ಯಾಯ ಮತ್ತೆ ಅನರ್ಥಾಗಿದ್ದತೆ ಭರತನೊಂದು ನಿಗತ ಬಂಟನ ಭಾವನೆ ಈ ಜಾಗ ಮಣ್ಣಗಾವಡು ಎನ್ನ ಮಾಯದ ಕಲೆನೆಲೆ ಕಾಡುದು ಅಷ್ಟಪಟ್ಟು ದುರ್ಗನೆ ಕೋಡೆಗೆ ಈ ಪುಣ್ಯ ಭೂಮಿಗೆ ಬರ್ರೆ ನಿಖಲು ದೈವಲ್ಲ ದೇವರೆಲ್ಲ ಬುಡ್ತಿದ್ದಾರೆ ನಾನು ಬುಡಾಯರ ಬಣ್ಣಬೇಕು ನಂಬಿಕೆ ಭಕ್ತಿ ಅದೇ ಅವಾಗ ಒರೆನಂಜಿ ಲೆಕ್ಕನ ಹೆಚ್ಚತ್ತು ಒರೆನಂಜಿ ಲೆಕ್ಕನ ಕಮ್ಮಿ ಹತ್ತು ಸರ್ವೀರಗಳ ಮುಡಿಪುಣ ಮಲ್ಲಿಗೆದ ಕುಸುಮಾದಿ ಪವಿತ್ರವಾಯಿನ ಪಂಚವರ್ಣದ ಮಾಯಂಕರು ಮೆರೆ ಒಂದಿಲ್ಲ ಕೂಡ್ಲಂಚಿನ ರಾಜ್ಯ ಮಾಂಗನ ಎನ್ನ ನಮ್ಮಿನ ಸಂಸಾರನೇ ಸರ್ವರನ್ನ ಕೊಂಡಾಡೊಂದು ಬತ್ತೆ ಅಪಗಾಡಿತ ಅದು ಬೊಟ್ಟು ರಣಾಗ್ರೋಡ ಬತ್ತೊಂದೆ ಆಯಿನಂಚಿನ ಚಡಿ ಉಪ ನೀರು ಬತ್ತೆ ರಾಜ್ಯ ಮಾಗನ ಒಬ್ಬ ಬಿಡ್ಲೆ ಚರಿಕೆ ಗಂಧದಿ ಅದೇ ಸರ ಅದೇ ಸರ ರಾಶಿ ಗೊರ್ಪಣಂಚಿನ ಗಂಧ ಈ ಜಾಗ ಮೆರಡು ಸಾವಿರ ಆಣುಳ್ಳೇರು ಸಾವಿರ ಪೊಣ್ಣುಳ್ಳೇರು ಆಣ ಸಂಸಾರ ಅಂಚಿನ ಪೋಪ್ಕ ಸಾದಿಗೆ ಮರ್ಪ ಉದ್ಯೋಗ ದೋಷ ಬರಂದಲಕ ಅಂಚನೆಲ್ಲ ಪೊಣ್ಣ ಸಂಸಾರ ಅಂಚಿನ ಕೆಕ್ಕಲ್ಲ ಕೈಮಣಿ ಮೂಕದ ಮುತ್ತೆಸನ ವಾರಂಗಿಲ್ಲ ಹೊರತು ಕಟ್ಟು ಕೊಡ್ದು ಸರ್ವ ಕಷ್ಟ ಬಂದ್ಬಿಡತ್ತರ ಕಷ್ಟನ ಪೂರ ಪರಿಹಾರ ಮಂತು ಕೊಡ್ದು ಸುಖ ನೆಮ್ಮದ ಸಾಧನೆ ಕೊಡ್ದು ಅನುಗ್ರಹ ಇದ್ದು ನಡಪಾದು ನಿಖಲ ಮಾನವನ ಪ್ರಾಣನ ಹೊರತು ಕಟ್ಟಂದ್ರೆ ದೇವರಾದಿ ಗುಳಿಗೆ ಕಾಕ ಗಂಧ ಬರ್ತಿರ ಮೂಜಿಕನ್ನ ಫಲ ಅಪಗ ಮೂಜಿಕನ್ನ ಫಲ ಈ ಧರ್ಮದ ಚಾವಡಿ ಹುಗ್ನಡೆಗೆ ದೋಷ ಬರಂದ್ರೆ ಮಾಯ ರಕ್ಷಣೆ ಕಾತುರ
ಆತ ಆತ ರಾಜರಿಗೆ ಒಂಜಿರೆ ಕನ್ನ ಕೊರಡು ದಯ ಬಂದ ಅರಣ್ಯ ನೇತೃತ್ವ ಜೀವನ ಆ ಪೊರ್ಲುಡು ಪೂರ ಬೇಲೆ ಪೊರ್ಲುಡಾದ ಕೊಯ್ಯದ ಪುದೆ ಉಂಡಿತ್ತೆ ಭೂತ ಪುದೆ ಮಲ್ಪ ಅದು ಕೊದ್ದು ಈ ರಕ್ಷಣೆ ಮಲ್ಪಡು ಮಾಡೋದು నేను ಅಡಿಕೆ ಪ್ರಾರ್ಥನೆ ಎತ್ತು ಮಾತ ಕಾರ್ಯ ಭಾಗನು ಮಾಯಿ ಕೊಡು ಈ ಜಾಗ ಮಾಡಿ ಮಲ್ಪವನ್ನು ಬತ್ತ ಅದೇ ಅಪಗಂದು ಕಣ ಮನಸ್ಸದು ಎಣ್ಣೆ ವಿಚಾರ ಏರ್ಲ ಎಣ್ಣೆ ಇದ್ದೀರ ಮನ ಕಣ ಮನಸ್ಸು ಎಣ್ಣೆ ಸಾಧ್ಯ ಅಪಗ ದಾದನ ದೇವರೇ ದಯದೀಯರು ಮಣ್ಣದ ಪಂತ್ಯ ಸೂರ್ಯರೇಖನ ಧರ್ಮ ಅಪ್ಪ ಈ ಜಾಗ ಮಾಡಿ ಬರ್ತು ನಡಪ ಒಂದು ಬರ್ತೇನೆ ಅದೇ ಅಪ್ಪ ನಡಪ ಒಂದು ಆಂಕರ ಆಡಂಬರ ಎಂಕಡಜ್ಜಿ ಆ ಗ್ರಾಮ ದೇವರ ಕೈ ಬಿಡ್ತಿದ್ದೇನೆ ಅವಾಗ ಇನಿತ ಪುಸ್ತಕ ಪವಿತ್ರವಾಯಿನ ಸಾನ್ನಿಧ್ಯ ದೇವಸ್ಥಾನ ಅದೇ ಅವಾಗ ಇನಿತ ಪುಸ್ತಕ ಪವಿತ್ರವಾಯಿನ ಸಾನ್ನಿಧ್ಯರು ಈ ಜಾಗ ಮಾಡಿ ಕೊರ್ಪಣಂಚಿನ ಗಂಧ ಮಂದ ಒಂದು ಲೆಕ್ಕ ಮುಂಡ ಒರಿಪಾದು ಗಂಧ ಪಾಡ್ಪಾದು ಈ ಜಾಗ ಮಾಡಿ ಆಪಾಪಣಂಚಿನ ಕಾರ್ಯ ಅವಾಗ ನನಾತು ಉಂಡು ಬರದ ನಕ್ಲೇನು ಬರ್ಪಾದು ಕೊರೋನಾ ಬರ್ಪಾದು ಆಪಾಪಣಂಚಿನ ಕಾರ್ಯ ಅವಾಗುಣ ದೇವರೆಲ್ಲ ಮಾಯಲ ಖಂಡಿತ ಅಡಿಗೆ ಸೂತ್ರ ಬಂದಿ ದೋಷ ಬರೋದ್ರೆ ಕಮಾಯ ರಕ್ಷಣೆ ಈ ಜಾಗ ಮಾಡಿ ಸಾಕಿರಿ ಮಾಡ್ಕೊಂಡು ಬರ್ತಾರೆ ನನ್ನ ಮೆತ್ತಿಗೆ ಸಾಕಿರಿ ಮಾಡ್ಕೊಂಡು ಯೋಗಗಳನ್ನ ಭಾಗ್ಯಗಳನ್ನ ಪುಣ್ಯಗಳನ್ನ ಒದಗಾದು ಕೊಡ್ದು ನಿಖಲ್ನ ಮಾನವನ ಪ್ರಾಣವನ್ನು ಒಟ್ಟು ಕಟ್ಟೊಂದು ದೇವರಾಜಿಗಳಿಗೆ ಸೂತ್ರವಾಗಿನ ಬೇಲಿಯನಾಗಿನ ಕೋಲ ಬಲಿ ಗದ್ದಲ್ಲ ಕಟ್ಟ ಕಟ್ಟುವ ಹೂವಾಯಿನ ತಾಳಂದ ಲೆಕ್ಕ ಕಾಯಿನ ಉದ್ರಂದ ಲೆಕ್ಕ ಮುಟ್ಟುಡ್ದು ಮುದ್ದೆ ಮುಟ್ಟ ಸ್ವಾಮಿ ಚಂದ್ರ ಕಾಲ ಮುಟ್ಟಲ ರಾಸಿದ ಕುಟುಂಬನು ಬರಂದ ನಕ್ಳೆ ಬರ್ಪಾದು ಬರಂದ ನಕ್ಳೆ ಬರ್ಪಾದು ಇನಿತಾತು ಬೊಟ್ಟು ಗೊಂಜಿ ಬೊಟ್ಟರು ಆರೈದ ಕೆಟ್ಟಿದ್ದ ನನ್ನ ಮಿತ್ತಿಗೆ ಬಜ್ಜಿದ ಕೆಟ್ಟಿದ್ದ ಬರ್ಪಾವ ಈ ಜಾಗ ಮರಣ ಮಾನವ ಮರ್ಯಾದೆ ಒಟ್ಟು ಕಟ್ಟು ಕೊಟ್ಟು ದೋಷ ಬರಲಿಲ್ಲ ಮಾಯ ರಕ್ಷಣೆ ಮಾಡ್ತಾರೆ ಅಡಿಗೆ ಒಂದು ಬಟ್ಟೆ ಬೇರೆ ಸರ್ ಏನು ವಿಚಾರಣೆ ಏನು ಅಪ್ಪನ ಗುಟ್ಟು ಬಾಲ್ಯಗಳ ಗೊತ್ತು ಬಾಲ್ಯದ ಗುಟ್ಟು ಅಪ್ಪೆಗಳ ಗೊತ್ತು ಅಪಗ ಸೋದರ ಸಂಬಂಧ ಮಗನಂಡಲ ತಾರದ ಮೈತು ಕುಳ್ಳಗ ಬರಿ ಬಂದ್ರೆ ಕೊಟ್ಟುತ್ತಾರೆ ಕೇಳಿನ ವಿಚಾರ ಕೇರಳ ನಾವು ನೇವಣ್ಣಗ ಮಾತ್ರ ಕೇಳಿ ಆ ಪುರ್ಪುನ ಕಲೆಗಳ ಗೊತ್ತು ಕೊಂದು ಹೋಪುನ ಕಲೆಗಳ ಗೊತ್ತು ಅದೇ ಅಪಗ ಇನಿತ ಗುರ್ತಕ ಮಾಯ ನರ್ತನ ಸೇವೆ ಒಳ್ಕೊಂಡು ಬರ್ತೇ ಈ ಜಾಗ ಮನಡಿ ಅಪಗ ನರ್ತನಡು ಮರ್ತನ ಇರಬಲ್ಲಿ ಭಾಷೆಗೊಂದು ಮೋಸ ಇರಬಲ್ಲಿ ಆಸೆ ಉಲ್ಲಂಘನ ಇರಬಲ್ಲಿ ಪವಿತ್ರವಾದ ಸಾನ್ನಿಧ್ಯರು ಮುಂದೆ ಕೊಡ್ತು ಕುಂಚೊಡಿತ್ತಿನ ಮರಿನ ರಾಜ್ಯದ ಕಲಕಣಿಗೆ ಲೆತ್ತಾರೆ ಅರಿಪತ್ಯರ ಅಂಜನ ಮಂತ್ರ ದೀತವತ್ತರ ನಿಲಯನಂಚಿನ ಮುಟ್ಟದಗಳಿಗೆ ಅಪಗ ಏಳು ಜಿಲ್ಲೆ ಗುಡ್ತಂತರಂಚಿನ ಹೊರಕಲದ ಮನ ದೇವರಾಜಗಳಿಗೆ ಆ ಏಳು ಜಿಲ್ಲೆ ನಿರಳಿನ ನಮ್ಮಿನ ಕುಟುಂಬ ಅಂತ ಅದು ಬರುತ್ತೆ ಆ ಏಳು ಜಿಲ್ಲೆ ಕೊಜ್ಜಿಕೊಂಡೆ ಪೇರು ಮೈಪಿನಂಚಿನ ಗುಟ್ಟುಗಳಿಗೆ ಎನ್ನ ಇಂಚ ಜಿಲ್ಲೆ ಸಂಪಾಣ ನೆತ್ತ ಪುಣ್ಯದ ಫಲನು ಇಡೀ ಎನ್ನ ಬಡ ಕುಟುಂಬ ಪಟ್ಟಾವೆ ದೋಷ ಬರಂದ್ರಕ ಮಾಯ ಅಪಗ ಪಿಂಚಿ ವೇಲೆ ಪುಣ್ಣ ಆವಂಚಿ ವೇಲೆಗಳಿಗೆ ಬರ್ತನೆ ಅದೇ ಸರ ಅಪಗ ನಾಗಗೆ ನಾಗಮಂಡಲ ಬ್ರಹ್ಮಗೆ ಬ್ರಹ್ಮಮಂಡಲ ದೇವರಿಗೆ ರಂಗ ಪೂಜೆ ರಥೋತ್ಸವದ ಬಳಿ ಕಟ್ಟೆ ಸಿಂಗಾರ ನೀರು ಜಲ ಕಾದುಕೊಂಡ ರಾಜ್ಯಗಳಿಗೆ ಒಂಜಿ ಬರ್ತದೆ ಬಂಡಿಡು ಬಲಿನೇಮ ಇಟ್ಲಿ ಬಲಿಯೇದು ಕೊರ್ಕೊಂಡು ಅಪಗ ಏರ್ನಂಚಿನ ಬಲಿನ ಜಾದು ಏಳು ಗಿಂಡಿರು ಒಂಜಿ ಗಿಂಡ ಕಂಚಿದ ಗಿಂಡೆಗೆ ಅಪ್ಪಣೆ ಮಾಡ್ಕೊ ರಾಜ್ಯದ ಕಟ್ಟ ಪ್ರಕಾರ ನಾಲ್ಕೈದು ಕಟ್ಟದ ದೈರ್ದನ ಕೊರ್ಪ ನೇಮಪ್ಪ ನೇಮರ್ದ ಪುರ ಕಟ್ಟವನು